ಸ್ನೇಹಿತರೆ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಮತ್ತೆ ತಲೆಹರಟೆ ಶುರು ಮಾಡಿದ್ದಾನೆ ಜಸ್ಟಿನ್ ಟ್ರೂಡೋ, ಕೆನಡಾದ ಪ್ರಧಾನಮಂತ್ರಿ. ಕಳೆದ ವರ್ಷ ಜೂನ್ನಲ್ಲಿ ಹರ್ದೀಪ್ ಸಿಂಗ್ ನಿಜ್ಜನನ ಕೊಲೆಯಾಗಿತ್ತು. ಕೊಲೆಯಾದ ಮೇಲೆ ಇದು ಭಾರತದ ಏಜೆಂಟರೇ ಮಾಡಿಸಿದ್ದು, ಭಾರತದವರೇ ಮಾಡಿರುವಂಥ ಕೊಲೆ. ನಮ್ಮ ದೇಶದ ಒಬ್ಬ ಪ್ರಜೆಯನ್ನು ಭಾರತೀಯರು ಬಂದು ಕೊಲೆ ಮಾಡಿದ್ದಾರೆ ಅಂತ ಈತ ಸ್ವತಃ ತನ್ನ ಕೆನಡಾದ ಸಂಸತ್ತಿನಲ್ಲಿ ಬಹಿರಂಗವಾಗಿ ಘೋಷಣೆಯನ್ನು ಮಾಡಿದ್ದ. ಅದಾದಮೇಲೆ ನಡೆದಂಥ ವಿದ್ಯಮಾನಗಳು ನಿಮಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಅದಾದ ಮೇಲೆ ನಮ್ಮ ರಾಜತಾಂತ್ರಿಕರನ್ನು ನಾವು ಕೆನಡಾದಿಂದ ವಾಪಸ್ ಕರೆಸ್ಕೋತೀವಿ, ಅವರಿಗೆ ಯಾವುದೇ ರೀತಿಯಾದಂಥ ಇಮ್ಯುನಿಟಿಯನ್ನು ಕೊಡುವಲ್ಲಿ ಕೆನಡಾ ವಿಫಲವಾಗಿದೆ ಅಂತ, ಅಂದರೆ ಅವ್ರಿಗೆ ನೀಡಬೇಕಾದಂಥ ರಕ್ಷಣೆ ಸಿಗ್ತಾ ಇಲ್ಲ ಅಂತ. ಅಷ್ಟೇ ಅಲ್ಲ, ಕೆನಡಾದ ರಾಜತಾಂತ್ರಿಕರು ಭಾರತದಲ್ಲಿ ಏನಿದ್ದಾರೆ ಅವರನ್ನು ಕರೆಸ್ಕೊಳ್ಳುತ್ತದೆ ಭಾರತದ ವಿದೇಶಾಂಗ ಸಚಿವಾಲಯ. ಇವತ್ತು ರಾತ್ರಿ 11:59 ಒಳಗಾಗಿ ಭಾರತ ದೇಶವನ್ನು ನೀವು ತೊರೆಯಬೇಕು ಅಂತ ವಾರ್ನಿಂಗನ್ನು ಕೊಡುತ್ತೆ, ಎಚ್ಚರಿಕೆಯನ್ನು ಕೊಡುತ್ತೆ. 41 ಜನ ಅಧಿಕಾರಿಗಳು, ಕೆನಡಾದ ಅಧಿಕಾರಿಗಳು, ರಾಜತಾಂತ್ರಿಕರು ಭಾರತವನ್ನು ತೊರೆಯಬೇಕಾದಂಥ ಅನಿವಾರ್ಯತೆ ಒದಗತ್ತೆ. ನೋಡಿ, 2014 ನಂತರ ಇರುವಂಥ ಭಾರತ ದೇಶದ ಸ್ಥಿತಿಗತಿಯನ್ನು ಸುಮ್ಮನೆ ಆಲೋಚನೆ ಮಾಡಿ. ಥರ್ಡ್ ವರ್ಲ್ಡ್ ಕಂಟ್ರಿ ಅಂತ ಕರಿತಾ ಇದ್ದದ್ದು ಭಾರತ ದೇಶವನ್ನು, ತೃತೀಯ ಜಗತ್ತಿನಲ್ಲಿರುವಂಥ ರಾಷ್ಟ್ರ. ಅಂದರೆ ನಮಗೆ ಯಾವುದೇ ರೀತಿಯಾದಂಥ ಸ್ವಾಭಿಮಾನ ಇರೋದಿಲ್ಲ, ಇನ್ನೊಬ್ಬರ ಮರ್ಜಿಯಲ್ಲಿ ದೇಶವನ್ನು ನಡೆಸುವಂಥವರು. ಐರೋಪ್ಯ ರಾಷ್ಟ್ರಗಳು, ಅಮೇರಿಕದಂಥ ರಾಷ್ಟ್ರಗಳು ಅವರ ಬಲಾಢ್ಯವಾದಂಥ ಧನಾಢ್ಯವಾದಂಥ ನೀತಿಗೆ ಅನುಗುಣವಾಗಿ ಉಳಿದ ರಾಷ್ಟ್ರಗಳು ಗುಲಾಮರಾಗಿ ಇರಬೇಕು ಅನ್ನುವಂಥ ಮನಸ್ಥಿತಿ. ಅದರ ಮಧ್ಯೆ ಭಾರತ 2014 ರಾಜತಾಂತ್ರಿಕವಾಗಿ ವಿದೇಶಾಂಗ ನೀತಿಯಲ್ಲಿ ಯಾವ ರೀತಿಯಲ್ಲಿ ಹೊರಹೊಮ್ಮಿದೆ ಅಂದರೆ, ಕೆನಡಾ ಕೂಡ ಭಾರತದ ಬಗ್ಗೆ ಆಲೋಚನೆ ಮಾಡಬೇಕು, ಆ ಸ್ಥಿತಿಗೆ ತಂದು ನಿಲ್ಲಿಸಿದೆ. ಈಗ ಮತ್ತೆ ಹೊಸ ವರಸೆಯನ್ನು ಶುರು ಮಾಡಿದ್ದಾನೆ ಈ ಜಸ್ಟಿನ್ ಟ್ರೂಡೋ, ಕೆನಡಾದ ಪ್ರಧಾನಮಂತ್ರಿ. ಕಾರಣ ಏನು? ಕಾರಣ, 2025 ಮತ್ತೆ ಅಲ್ಲಿ ಚುನಾವಣೆ ಇದೆ. ಚುನಾವಣೆಯಲ್ಲಿ ಈ ಖಲಿಸ್ತಾನಿ ಸಿಂಪತೈಸರ್ಸ್ ಏನಿದ್ದಾರಲ್ಲ, ಆ ಸಂಸತ್ ಸದಸ್ಯರ ಬೆಂಬಲ ಇಲ್ಲದೆ ಹೋದರೆ ಜಸ್ಟಿನ್ ಟ್ರೂಡೋ ಮತ್ತೆ ಪುನರಾಯ್ಕೆಯಾಗುವ ಯಾವುದೇ ಸಾಧ್ಯತೆಗಳಿಲ್ಲ. ಈಗ ಕೂಡ ಅಲ್ಲಿರುವಂಥ ಖಲಿಸ್ತಾನಿ ಮನಸ್ಥಿತಿಯ ಸಂಸತ್ ಸದಸ್ಯರೇನಿದ್ದಾರೆ ಅವರ ಬೆಂಬಲದಿಂದಾಗಿ ಆತ ಸರ್ಕಾರವನ್ನು ನಡೆಸ್ತಾ ಇರೋದು. ಹೀಗಾಗಿ ಪದೇ ಪದೇ ಭಾರತದ ವಿರುದ್ಧ ದಾಳಿಯನ್ನು, ವಾಗ್ದಾಳಿಯನ್ನು ಮಾಡ್ತಾ ಇರುವಂಥ ವ್ಯಕ್ತಿ ಈತ. ಈಗ ಈತ ಹೇಳ್ತಾರೆ, ಒಂದು ಹೆಜ್ಜೆ ಮುಂದೆ ಹೋಗಿದ್ದಾರೆ. ಏನಂತ ಹೇಳ್ತಾನೆ ಅಂತಂದರೆ, ಸ್ವತಃ ಅಮಿತ್ ಶಾ ಭಾರತದ ಗೃಹ ಸಚಿವ ರಾ ಏಜೆಂಟರ ಮೂಲಕ ಬಿಷ್ಣೋಯಿಯನ್ನು ಕಳಿಸಿ ಕೆನಡಾದಲ್ಲಿರುವಂಥ ಪ್ರಜೆಗಳ ಹತ್ಯೆಗೆ ಸಂಪೂರ್ಣವಾದಂಥ ತಯಾರಿಗಳನ್ನು ಮಾಡ್ತಾ ಇದ್ದಾರೆ ಮತ್ತು ಇಷ್ಟು ದಿವಸ ನಡೆಸ್ಕೊಂಡು ಬಂದಿದ್ದಾರೆ. ಅಂದರೆ ಯಾವ ಖಲಿಸ್ತಾನಿ ಉಗ್ರರು ಕೆನಡಾದಲ್ಲಿ ಮಟಾಶ್ ಆಗ್ತಾ ಇದ್ದಾರೋ ಅವರನ್ನು ಮುಗಿಸ್ತಾ ಇರೋದು ರಾ ಏಜೆಂಟ್ರು. ಆ ರಾ ಏಜೆಂಟ್ರು ಮುಗಿಸ್ಲಿಕ್ಕೆ ಕುಮ್ಮಕ್ಕನ್ನು ಕೊಡ್ತಾ ಇರೋದಂತೂ ಭಾರತದ ಗೃಹ ಸಚಿವರಾದಂಥ ಅಮಿತ್ ಶಾ. ಇತ್ತೀಚೆಗೆ ಸಿಂಗಾಪುರಲ್ಲಿ ಭೇಟಿಯಾದಂಥ ರಾ ಏಜೆಂಟರು ಭಾರತದ ಭದ್ರತಾ ಸಲಹೆಗಾರರಿಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡಿದ್ದಾರೆ. ಯಾವ ರೀತಿ ಹರ್ದೀಪ್ ಸಿಂಗ್ ನಿಜ್ಜರನ್ನ ಕೊಲೆಯಾಯಿತು ಅನ್ನುವಂಥ ಮಾಹಿತಿಯ ಫೈಲನ್ನು ಭಾರತ ಭದ್ರತಾ ಸಲಹೆಗಾರನ ಕೈಗೆ ಕೊಡಲಾಗಿದೆ ಅನ್ನುವಂಥ ಮಾಹಿತಿಯನ್ನು ನಿನ್ನೆಯೇ ವಾಷಿಂಗ್ಟನ್ ಪೋಸ್ಟ್ನಲ್ಲಿ ಪ್ರಮುಖ ಸುದ್ದಿಯನ್ನಾಗಿ ಹೊರಹೊಮ್ಮಿಸಲಾಗಿದೆ, ಪ್ರಕಟಿಸಲಾಗಿದೆ. ನೋಡಿ, ಮೊದಲನೇದಾಗಿ ಇವತ್ತಿನವರೆಗೂ ಈ ಜಸ್ಟಿನ್ ಟ್ರೂಡೋ ಯಾವ ಸಂಸತ್ತಿನಲ್ಲಿ ಹರ್ದೀಪ್ ಸಿಂಗ್ ನಿಜ್ಜರನ ಕೊಲೆಯನ್ನು ಭಾರತದವರು ಮಾಡಿದರು ಅಂತ ಹೇಳಿದಾರಲ್ಲ, ಅದರ ಬಗ್ಗೆ ಇಲ್ಲಿವರೆಗೂ ಸಾಕ್ಷ್ಯಾಧಾರವನ್ನು ಕೊಡಲಿಕ್ಕೆ ಆತನಿಗೆ ಸಾಧ್ಯ ಆಗಿಲ್ಲ. ವಾಸ್ತವವಾಗಿ ಆತನ ಕೊಲೆಯಾಗಿದ್ದು ಅಲ್ಲಿ ನಡೆದಂಥ ಗ್ಯಾಂಗ್ ವಾರ್ನಿಂದ. ಈಗ ಈ ಕುರಿತಾಗಿ ಎಲ್ಲ ಕಡೆ ಇದರ ಮಾಹಿತಿಯನ್ನು ವಿತರಿಸಲಾಗಿದೆ. ಒಂದು ಗುರುದ್ವಾರದಿಂದ ಈತ ಹೊರಗಡೆ ಹೊರಡ್ತಾ ಇರ್ತಾನೆ. ಈತ ಒಬ್ಬ ಪ್ಲಮ್ಮರ್, ಅಲ್ಲಿ ಅಂದರೆ ನಲ್ಲಿ ಕೆಲಸ ಮಾಡೋನು ಹರ್ದೀಪ್ ಸಿಂಗ್ ನಿಜ್ಜರ್. ಖಲಿಸ್ತಾನಿ ಉಗ್ರ, ಭಾರತ ಈತನನ್ನು ವಾಂಟೆಡ್ ಲಿಸ್ಟ್ನಲ್ಲಿ ಹಾಕಿರುವಂಥದ್ದು. ಈತನನ್ನು ಆಗಂತುಕರು ಬಂದು ಹತ್ಯೆ ಮಾಡ್ತಾರೆ, ಹತ್ಯೆ ಮಾಡಿ ಪರಾರಿ ಆಗ್ತಾರೆ. ಇಲ್ಲಿಯವರೆಗೂ ಅತ್ಯಂತ ಹೆಸರಾಂತವಾಗಿರುವಂಥ ಅಲ್ಲಿಯ ಬೇಹುಗಾರಿಕಾ ಸಂಸ್ಥೆ ಆಗಲಿ, ಅಲ್ಲಿಯ ಉಳಿದ ಇಂಟೆಲಿಜೆನ್ಸ್ ಬ್ಯೂರೋಗಳಾಗಲಿ, ಅಲ್ಲಿಯ ಭದ್ರತಾ ವ್ಯವಸ್ಥೆಯಾಗಲಿ, ಯಾರೂ ಕೂಡ ಯಾರು ಕೊಲೆಗಾರರು ಯಾರು ಹಂತಕರು ಅಂತ ಇಲ್ಲಿಯವರೆಗೂ ಕಂಡುಹಿಡಿಯಲಿಕ್ಕೆ ಸಾಧ್ಯ ಆಗಿಲ್ಲ. 1 ವರ್ಷ ಸುಮ್ಮನೆ ಇದ್ದು ಈಗ ಮತ್ತೆ ಆ ವಿಚಾರವನ್ನು ತೆಗಿತಾ ಇರುವ ಉದ್ದೇಶ ಏನಂದರೆ, ಬರ್ತಾ ಇರುವಂಥ ಚುನಾವಣೆಯಲ್ಲಿ
ಹೇಗಾದರೂ ಮಾಡಿ ಮತ್ತೆ ಈ ಖಲಿಸ್ತಾನಿ ಸಿಂಪಥೈಸರ್ಸ್ನ ಒಲಿಸಿಕೊಳ್ಳಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆತ ಮಾಡ್ತಾ ಇರುವಂಥ ಪ್ರಯತ್ನ. ಆದರೆ ಭಾರತ ಈತನ ಹೇಳಿಕೆಯನ್ನು ಕೇಳಿಸ್ಕೊಂಡು ಸುಮ್ಮನೆ ಇರುತ್ತಾ? ಖಂಡಿತವಾಗಿಯೂ ಸುಮ್ಮನೆ ಇರೋದಿಲ್ಲ. ಏಕೆಂದರೆ ಭಾರತವನ್ನು ಕಳಂಕಪೂರಿತ ರಾಷ್ಟ್ರವನ್ನಾಗಿ ಬಿಂಬಿಸುವಂಥ ಯಾವುದೇ ಅಂತಾರಾಷ್ಟ್ರೀಯ ಮಟ್ಟದ ಈ ರೀತಿಯ ಷಡ್ಯಂತ್ರಗಳಿಗೆ ಸರಿಯಾದಂಥ ಏಟನ್ನು ಕೊಡಲಿಕ್ಕೆ ಭಾರತದ ವಿದೇಶಾಂಗ ಇಲಾಖೆ ಯಾವತ್ತೂ ಸಜ್ಜಾಗಿ ಕೂತಿರ್ತದೆ. ಇಲ್ಲಿವರೆಗೂ ಪಾಕಿಸ್ತಾನ ಯಾವ ರೀತಿ ಭಾರತದ ವಿರುದ್ಧ ಹೆಡೆ ಎತ್ತಿ ಆಡ್ತಾ ಇತ್ತೋ, ಇವತ್ತು ಹೇಗೆ ಅದು ಹಲ್ಲು ಮುರಿದ ಹಾವಾಗಿ ಕುಳಿತಿದೆ ಅನ್ನೋದನ್ನು ನೀವು ನೋಡಿದ್ದೀರಿ. ಯಾವ ಚೈನಾ ನಿರಂತರವಾಗಿ ಭಾರತದ ಗಡಿಯ ಒಳಗಡೆ ಪ್ರವೇಶ ಮಾಡ್ತಾ ನಮಗೆ ತಾಪತ್ರಯ ಕೊಡ್ತಾ ಇತ್ತು ಅನ್ನೋದನ್ನು ನೋಡಿದ್ದೇನೆ. ಆದರೆ ಈಗ ಮೊನ್ನೆ ಕಳೆದ ವಾರ ನಡೆದಂಥ ವಿದ್ಯಮಾನದಲ್ಲಿ ಲಡಾಖ್ ಗಡಿಯಿಂದ ಸ್ವತಃ ಚೈನಾ ಸೈನಿಕರು ವಾಪಸ್ ಹೋಗ್ತಾರೆ, ನಾವು ವಾಪಸ್ ಹೋಗಿದ್ದೀವಿ, ಇನ್ನು ಮುಂದೆ ನಮ್ಮ ನಿಮ್ಮ ಮಧ್ಯೆ ಯಾವುದೇ ರೀತಿಯಾದಂಥ ಸಂಘರ್ಷ ಬೇಡ ಅಂತ ಹೇಳಿಕೆಯನ್ನು ಕೂಡ ಚೈನಾ ಕೊಟ್ಟಾಗಿದೆ. ಇದರ ಮಧ್ಯೆ ಒಂದು ಕೆನಡಾದಲ್ಲಿ ಭಾಳ ದೊಡ್ಡ ಬೆಳವಣಿಗೆಯಾಗಿದೆ. ಅದೇನಂಬ ಅಲ್ಲಿಯ ಉಚ್ಚ ಪೊಲೀಸ್ ಅಧಿಕಾರಿ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾರೆ. ಪತ್ರಿಕಾಗೋಷ್ಠಿ ಮಾಡಿದ ಸಂದರ್ಭದಲ್ಲಿ ಒಬ್ಬ ಪತ್ರಕರ್ತ ಅವರಿಗೆ ಪ್ರಶ್ನೆಯನ್ನು ಕೇಳ್ತಾರೆ. ಏನಂತ ಪ್ರಶ್ನೆಯನ್ನು ಕೇಳ್ತಾರೆ? ಈಗಾಗಲೇ ಎಲ್ಲ ಕಡೆ ವರದಿ ಮಾಡ್ತಾ ಇರುವ ಹಾಗೆ ಭಾರತ ನಿಮ್ಮ ಪ್ರಜೆಗಳನ್ನು, ಸಿಖ್ ಪ್ರಜೆಗಳನ್ನು ಟಾರ್ಗೆಟ್ ಮಾಡಿ ಸಾಯಿಸ್ತಾ ಇದೆಯಾ, ಹತ್ಯೆ ಮಾಡ್ತಾ ಇದೆಯಾ ಅಂತ ನೇರವಾದ ಪ್ರಶ್ನೆಯನ್ನು ಪತ್ರಕರ್ತ ಕೇಳ್ತಾರೆ. ಅವಾಗ ಪೊಲೀಸ್ ಆಫೀಸರ್ ಹೇಳ್ತಾರೆ, ಭಾರತ ಯಾವತ್ತೂ ಸಿಖ್ ಪ್ರಜೆಗಳನ್ನು ಕೊಲೆ ಮಾಡಿಲ್ಲ, ಅದು ಯಾವುದೇ ಯಾರದೇ ವಿರುದ್ಧ ಸಂಚು ಮಾಡಿದ್ದೆ ಆದರೆ, ಯಾರದೇ ಹತ್ಯೆಗೆ ಪ್ರಯತ್ನ ಮಾಡಿದ್ದೆ ಆದರೆ ಅದು ಕೇವಲ ಮತ್ತು ಕೇವಲ ಖಲಿಸ್ತಾನಿ ಉಗ್ರರು ಮಾತ್ರ. ಖಲಿಸ್ತಾನಿ ಉಗ್ರರನ್ನು ಟಾರ್ಗೆಟ್ ಮಾಡುತ್ತೆ ಭಾರತ, ವಿನಃ ಸಿಖ್ ಪ್ರಜೆಗಳ ಮೇಲೆ ಯಾವುದೇ ರೀತಿಯಾದಂಥ ಆಕ್ರಮಣವನ್ನು ಇಲ್ಲಿವರೆಗೂ ಭಾರತ ಸರ್ಕಾರ ಮಾಡಿಲ್ಲ ಅಂತ ಬಹಿರಂಗವಾಗಿ ಹೇಳಿದ್ದಾರೆ. ಈ ಒಂದು ಹೇಳಿಕೆ ಯಾವ ಮಟ್ಟಿಗೆ ಭಾರತಕ್ಕೆ ಪೂರಕವಾಗಿದೆ ಅಂತಂದರೆ, ಈಗ FATF ಮುಂದೆ ಭಾರತ ಒಂದು ಫೈಲನ್ನು ಇಟ್ಟಿದೆ. ನಿಮ್ಗೆ ಗೊತ್ತಿರಬೇಕು, FATF ಅಂದರೆ ಫೈನಾನ್ಷಿಯಲ್ ಆ್ಯಕ್ಷನ್ ಟಾಸ್ಕ್ ಫೋರ್ಸ್ ಅಂತೇಳಿ. ಯಾವುದೇ ಒಂದು ದೇಶ ಭಯೋತ್ಪಾದಕ ದೇಶ ಅಂತ ತೀರ್ಮಾನ ಮಾಡೋದು ಈ FATF ಮೂಲಕವೇ. ಒಂದು ದೇಶವನ್ನು ಗ್ರೇ ಲಿಸ್ಟ್ಗೆ ಹಾಕೋದು, ಬ್ಲ್ಯಾಕ್ ಲಿಸ್ಟ್ಗೆ ಹಾಕೋದು, ಅದರ ಜೊತೆ ಯಾವುದೇ ರೀತಿಯಾದಂಥ ವ್ಯಾಪಾರ ವಹಿವಾಟು ಮಾಡದೇ ಇರೋದು, ನಿಷೇಧವನ್ನು ಹೇರೋದೆಲ್ಲ FATF ಮಾಡುತ್ತೆ. ಭಾರತ ಈಗ ಅಂಥದ್ದೊಂದು ಫೈಲನ್ನು FATF ಮುಂದೆ ಇಟ್ಟಿದೆ. ಯಾವ ರೀತಿ ಕೆನಡಾ ಖಲಿಸ್ತಾನಿ ಉಗ್ರರನ್ನು ಪೋಷಿಸ್ತಾ ಇದೆ, ಅವರಿಗೆ ಭದ್ರತೆಯನ್ನು ಕೊಡ್ತಾ ಇದೆ, ಅವರಿಗೆ ನಾಗರಿಕತೆಯನ್ನು ಕೊಡ್ತಾ ಇದೆ ಅನ್ನುವಂಥ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾ ಇದೆ. ಒಬ್ಬ ಪೊಲೀಸ್ ಅಧಿಕಾರಿಯೇ ಸ್ವತಃ ಖಲಿಸ್ತಾನಿ ಉಗ್ರರು ಕೆನಡಾದಲ್ಲಿದ್ದಾರೆ ಅಂತ ಪತ್ರಿಕಾಗೋಷ್ಠಿಯಲ್ಲಿ ಒಪ್ಕೋತಾ ಇದ್ದಾರೆ ಅಂತಂದರೆ, ಖಲಿಸ್ತಾನಿ ಉಗ್ರರಿಗೆ ಅದು ಆಶ್ರಯ ಕೊಟ್ಟಿದೆ ಅನ್ನೋದು ಇಲ್ಲಿಗೆ ಸ್ಪಷ್ಟವಾಗಿ ಹೋಗಿದೆ. ಇದು ಬಹಳ ದೊಡ್ಡದಾದಂಥ ಪುರಾವೆಯಾಗುವ ಸಾಧ್ಯತೆಯೂ ಕೂಡ ಇದೆ. ಮುಂದೇನಾಗತ್ತೆ ಕಾದ್ ನೋಡೋಣ. ಜಸ್ಟಿನ್ ಟ್ರೂಡೋ ಚುನಾವಣೆಯಲ್ಲಿ ಗೆಲ್ತಾರ ಸೋಲ್ತಾರ? ಈ ಮಧ್ಯೆ ಡೊನಾಲ್ಡ್ ಟ್ರಂಪ್ ಬೇರೆ ಚುನಾವಣೆಯಲ್ಲಿ ನಿಂತಿದ್ದಾರೆ. ಡೊನಾಲ್ಡ್ ಟ್ರಂಪ್ ಅಮೆರಿಕದಲ್ಲಿ ಗೆದ್ದದ್ದೇ ಆದರೆ ಜಸ್ಟಿನ್ ಟ್ರೂಡೋಗೆ ಇನ್ನೂ ಕಷ್ಟ ಆಗುತ್ತೆ. ಏಕೆಂದರೆ ನರೇಂದ್ರ ಮೋದಿಯವರ ಜೊತೆ ಅವರ ಸಾಂಗತ್ಯ ಹೇಗಿದೆ ಅನ್ನೋದು ನಿಮಗೆ ತುಂಬ ಚೆನ್ನಾಗಿ ಗೊತ್ತಿರುವಂಥ ವಿಚಾರ. ಒಂದ್ಸಲ ಹಿಲರಿ ಕ್ಲಿಂಟನ್ ಒಂದು ಭಾಳ ಒಳ್ಳೆಯ ಮಾತು ಹೇಳಿದರು ಪಾಕಿಸ್ತಾನದವ್ರಿಗೆ, ಅಲ್ಲಿ ಸೆಕ್ರೆಟ್ರಿ ಆಫ್ ಸ್ಟೇಟ್ಸ್ ಅವರು ಹಿಲರಿ ಕ್ಲಿಂಟನ್, ನಮ್ಮಲ್ಲಿ ಗೃಹ ಸಚಿವ ಅಂತ ಹೇಗಂತೇವೆ ಹಾಗೆ ಸೆಕ್ರೆಟ್ರಿ ಆಫ್ ಸ್ಟೇಟ್ಸ್ ಅಂತ ಅಮೆರಿಕದಲ್ಲಿ ಹೇಳ್ತಾರೆ. ಅವ್ರು ಹೇಳ್ತಾರೆ, ಯಾರು ತಮ್ಮ ಮನೆಯ ಹಿತ್ತಲಲ್ಲಿ ಹಾವುಗಳನ್ನು ಸಾಕಿರ್ತಾರೋ, ವಿಷ ಜಂತುಗಳನ್ನು ಸಾಕಿರ್ತಾರೋ, ಅವ್ರು ಯಾವತ್ತೂ ನಮಗೆ ಅದು ಕಚ್ಚಲ್ಲ ಅಂತ ಅನ್ಕೋಬಾರ್ದು, ಯಾವಾಗ ಬೇಕಾದರೂ ಅದು ಬಂದು ಕಚ್ಚಬಹುದು, ಏಕೆಂದರೆ ಅದು ನಮ್ಮ ಹಿತ್ತಲಲ್ಲೇ ಇರುತ್ತೆ ಅಂತ. ಇವತ್ತು ಕೆನಡಾದಲ್ಲಿ ಇರುವಂಥ ಖಲಿಸ್ತಾನಿ ಉಗ್ರರು ಕೇವಲ ಭಾರತದ ಮೇಲೆ ಮಾತ್ರ ಟಾರ್ಗೆಟ್ ಮಾಡೋದಲ್ಲ, ಸಂದರ್ಭ ಬಂದರೆ ಕೆನಡಾದಲ್ಲಿ ಕೂಡ ಅವರು ಅರಾಜಕತೆಯನ್ನು ಸೃಷ್ಟಿಸಬಲ್ಲರು. ಇದು ಜಸ್ಟಿನ್ ಟ್ರೂಡೋಗೆ ಗೊತ್ತಾದರೆ ಸಾಕು. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ ನಮಸ್ಕಾರ.